ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರನ್ನು ಒಟ್ಟಾಗಿ ಸೇರಿ ಮೊಹರಂ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಿದರು. ಇನ್ನು ಮೊಹರಂ ಹಬ್ಬದ ಅಂಗವಾಗಿ ಮುಸ್ಲಿಂ ಬಾಂಧವರು ವಿಶೇಷ ಪೂಜೆ ಸಲ್ಲಿಸಿದರೆ ಹಿಂದೂ ಬಾಂಧವರು ವಿವಿಧ ವೇಷಗಳನ್ನು ಧರಿಸಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ನೃತ್ಯ ಮಾಡಿದ ದೃಶ್ಯಗಳು ಕಂಡುಬಂತು. ಇಡೀ ಬೆಂಗಳೂರು ನಗರ ಜಿಲ್ಲೆಯಲ್ಲಿಯೇ ಮೊಹರಂ ಹಬ್ಬವನ್ನು ಹಿಂದೂಗಳು ಆಚರಣೆ ಮಾಡುವುದು ಬಿದರಗುಪ್ಪೆ ಗ್ರಾಮದಲ್ಲಿ ಮಾತ್ರ ಎನ್ನಬಹುದಾಗಿದೆ. ಇನ್ನು ಬಿದರಗುಪ್ಪೆ ಪಟೇಲ್ ಶಿವಪ್ಪರವರ ನೇತೃತ್ವದಲ್ಲಿ ಈ ಒಂದು ಮೊಹರಂ ಹಬ್ಬವನ್ನು ಆಚರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಬಿದರಗುಪ್ಪೆ ರಾಜೇಶ್, ರಾಜಪ್ಪ, ಶಂಕರ್ ರೆಡ್ಡಿ, ಬೀಜಹಂಜಿನಪ್ಪ, ಗಂಗಾಧರ್, ನರೇಂದ್ರ ಬಾಬು, ಬಿ ಆರ್ ಮೂರ್ತಿ, ಮಂಜುನಾಥ್, ಶಿವಕುಮಾರ್, ರಹೀಂ ಸಾಬ್ ಮಕ್ಕಳು ಸೇರಿದಂತೆ ಬಿದರಗುಪ್ಪೆ ಗ್ರಾಮದ ನೂರಾರು ಹಿಂದೂ ಮುಸ್ಲಿಂ ಬಾಂಧವರು ಈ ಒಂದು ಮೊಹರಂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. Thank you.
ಮಾಡ್ತಾ ಇದ್ದೀವಿ ನಾವು ಹಬ್ಬ ಎಲ್ಲ ಸೇರ್ಕೊಂಡು ಮಾಡ್ತೀವಿ. ಅಣ್ಣ ತಮ್ಮತ್ತರ ಮಾಡ್ತಾ ಇದ್ದೀರಿ ನಾವು ಇದು ಮಾಡಿ 6 ವರ್ಷ ಆಯಿತು, 7 ವರ್ಷ ಮಾಡ್ತಾ ಇದ್ದೀರಿ. ಇದೇ ಥರ ನಮ್ಮ ತಾತ ಕಾಲದಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಗೌಡರಾದ ಪಟೇಲ್ ಅವರು ಅವ್ರ ಮನೆಗೆ ಇದು ಅಷ್ಟ ಸಿಕ್ಕಿದ್ದು, ಇದು ಅಷ್ಟ ಸಿಕ್ಕಿದ್ದು. ಆ ಕಾಲದಿಂದ ನಾವು ಈ ಥರ ನಡ್ಕೊಂಡು ನಮ್ಮ ಊರಲ್ಲಿ ಒಂದು ಅಣ್ಣ ತಮ್ಮದ ಥರ ನಡ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಏನು ಸರ್ ಇದು ವಿಚಾರ ಏನು ಮಹಾರಾಮ ಅವರ ಹಬ್ಬ ಏನಂತ? ಮಹಾರಾಮ ಅಂದರೆ ಇದು ಭಾವುಕತೆಯ ಇದು ಹಬ್ಬ ಇದು. ಇವರಿಗೆ ತಾತನ ಕಾಲದಲ್ಲಿ ಅಷ್ಟ ಸಿಕ್ಕಿದ್ದು ಇದು. ನಾವು ನಮ್ಮ ತಾತ ಕಾಲದಿಂದ ನಡ್ಕೊಂಡ್ ಬರ್ತೇವೆ. ನಮ್ಮ ತಾತ ಕಾಲದಲ್ಲಿ ಕೆರೆಯಲ್ಲಿ ಅಷ್ಟ ಕೈ ಬಂದ ಮೇಲೆ ಇದೆಲ್ಲ ಪ್ರಾರಂಭ ಮಾಡ್ತೇವೆ. ನಾವು ಆ ಕಾಲದಲ್ಲಿ ಎಷ್ಟು ಬೇಕೋ ಅಷ್ಟು ಪ್ರಯತ್ನ ಮಾಡಿ ಕಟ್ಟಿ ತಾಬೂತ್ ಕೂಡ ಕಟ್ಟಿ ಮಾಡ್ಕೊಳ್ತಾರೆ ಅಡಿಗಿದ್ರು. ಅದು ಕೂಡ ಸಿದ್ಧವಾಗಿ ಹೇಗನ್ಸ ಎಲ್ಲ ಒಟ್ಟಾಗಿ ಮಾಡ್ತಾ ಇದ್ರೆ ಹೇಗನ್ಸ್ತದೆ ತಮ್ಗೆ ಅಂತ? ಸಂತೋಷ ಆಗುತ್ತೆ ನಮ್ಮ ಹಬ್ಬದ ವಾತಾವರಣ, ಹಬ್ಬ ವಾತಾವರಣ ಎಲ್ಲರೂ ಸಂತೋಷ. ಮತ್ತು ಈ ದಿನ ಆನೇಕಲ್ ತಾಲೂಕು ಅತ್ಬೇಲಿ ಹೋಬಳಿ ಬಿದ್ರುಪೆ ಗ್ರಾಮದಲ್ಲಿ ಎಲ್ಲ ಕರ್ನಾಟಕ ಪೂರ್ತಿ ನಮ್ಮನ್ನು ನೋಡಬೇಕು, ಕಲಿಬೇಕು. ಹಿಂದೂ ಮುಸ್ಲಿಂ ಅನ್ನೋದು ನಮ್ಮ ಬಿದ್ರುಪೆ ಗ್ರಾಮ ಬರಬೇಕು, ಇಲ್ಲಿ ನೋಡಿ ನಾವು ಯಾವ ಥರ ಇದ್ದೀರಿ ಅಂತ. ಮುಸ್ಲಿಮ್ BJP ಕಾಂಗ್ರೆಸ್ ಅಲ್ಲ, ಇಲ್ಲ ಏನಿಲ್ಲ, ನಾವೆಲ್ಲ ಒಂದೇ ಅಣ್ಣ ತಮ್ಮಂದರು. ನಾವು ಇವತ್ತು ಇಲ್ಲಿ ಈ ಪ್ರೋಗ್ರಾಮ್ಗೆ ಟೋಟ್ಲು ಎಲ್ಲ ಡಿಕಾಂಬರಿ ಹಾಕೋದೆಲ್ಲನೂ ನಮ್ಮ ಹಿಂದೂಗಳೇ. ಮುಸ್ಲಿಮ್ಸ್ ಅವ್ರು ಏನಿದ್ರು ಅವರು ಪೂಜೆ ಮಾಡ್ತಾರೆ, ಹಿಂದೂಗಳು ಡಿಕಾಂಬರಿ ಹಾಕೋದು ಉಲ್ಲಾಸ ಹಾಕೋದೆಲ್ಲ ಹುಡುಗರು. ಇವತ್ತು ನಮ್ಮ ಜಾತ್ರೆ, ನಮ್ಮೂರಲ್ಲಿ ಇವತ್ತು ಜಾತ್ರೆ ಇದ್ದಂಗೆ ಊರಪ್ಪ. ಆ ಥರ ನಾವು ನಡ್ಕೊಂಡು ವರ್ಷಾಶನ ಮಾಡ್ತಾ ಇದ್ರಿ. ಒಂದು 5-6 ವರ್ಷಕ್ಕೆ ಗ್ಯಾಪ್ ಇಟ್ಟಿದ್ರು, ಕೊರೋನಾ ಇತ್ತು ಗ್ಯಾಪ್ ಇಟ್ಟಿದ್ರು. ಇವತ್ತಿಗೆ ಅವರೇ ಬಂದು ಅವ್ರದ್ದೇನಿದ್ರು ಇದೆ, ನಾವು ಹಿಂದೂಗಳು ನಾವೆಲ್ಲ ಅಣ್ಣಂಬಂದ್ರು ಮುಸ್ಲಿಮ್ಸು, ನಾವೇನು ಭೇದ ಭಾವ ಇಲ್ಲ. ಇಲ್ಲಿ ನಮ್ಮೂರಲ್ಲಿ ಕರ್ನಾಟಕ ಪೂರ್ತಿ ಬಂದು ನಮ್ಮೂರನ್ನು ನೋಡಿ ಕಲಿತ್ರೆ ನಮ್ಮ ಹಿಂದೂ ಮುಸ್ಲಿಂ ಗುರ್ಖಾ ಜುರ್ಖಾ ಏನೂ ಇರಲ್ಲ ನಮ್ಮನ್ನು ನೋಡಿದ್ರೆ. ಆ ಥರ ನಾವು ಇರೋದು ಇಲ್ಲಿ, ನಾವು ಒಂದೇ ಇದು ಭಾರತ, ಹಿಂದೂ ಮುಸ್ಲಿಂ ಒಂದೇ ಹಿಂದೂ ನಾವು ಹಿಂದೂ. ಆ ಥರ ನಾವು ಇವತ್ತು ನೆನ್ನೆ ಕಳ್ಳಿಗಾಯ್ತು, ಕಳ್ಳಿ 90% ಇರೋದು ಮುಸ್ಲಿಮ್ಸರು. ಇಷ್ಟು ಜನ ಇರಲಿಲ್ಲ, ಕಳ್ಳಿ ಹತ್ಮೇಲೆ ಇದ್ರು. ಈ ನಮ್ಮ ತಾಲೂಕಲ್ಲೇ ಇಷ್ಟು ಜನ ಸೇರಿರೋದು. ನಾನು ಎಲ್ಲ ಪ್ರೋಗ್ರಾಮ್ ಹೋಗ್ತೀನಿ, ಕಳ್ಳಿಗೆ ಹೋಗಿದ್ದೆ, ಹತ್ಮೇಲೆ ಹೋಗಿದ್ದೆ, ಇಷ್ಟು ಜನ ಎಲ್ಲೂ ಸೇರಿಲ್ಲ. ಇವತ್ತು ನಮ್ಮೂರಲ್ಲಿ ಅದ್ಭುತ ವಾತಾವರಣ, ಎಲ್ಲ ಮನೆ ಮನೇಲಿ ಫಂಕ್ಷನ್ನು. ಮತ್ತೆ ನಮ್ಮೂರಲ್ಲಿ ಇವತ್ತು ನೀವು ನಮ್ಮ ಪಂಚಾಯತಲ್ಲಿ ಇವತ್ತು ನಮ್ಮೂರಲ್ಲಿ ಸುಮಾರು ಜನ ಪೋರ್ತಿದ್ದಾರೆ. ಇವತ್ತು ಊರಲ್ಲಿ ಒಂದು ಅಂಗಡಿ ಪೋರ್ಕಿಲ್ಲ, ಯಾಕಂದ್ರೆ ಇವತ್ತು ಬಾಬಾ ಜಲ್ದಿ ಮಾಡಿದಾಗ ಪೋರ್ಕ್ ಹಂದಿ ಹಂದಿಗೆ ಆಪೋಸಿಟ್ ಅವನು. ನಮ್ಮೂರಲ್ಲಿ ಅಂಗಡಿ ಬೇಕಿಲ್ಲ ಇವತ್ತು, ಆ ಥರ ವಾತಾವರಣ ನಾವು. ಯಾಕಂದ್ರೆ ಪೂಜೆ ಮಾಡ್ತಾರೆ ಯಾರು ನಮ್ಮ ಅಣ್ಣ ತಮ್ಮಂದ್ರು, ಅದಕ್ಕೋಸ್ಕರ ಊರು ತರಬಾರ್ದು ಬಿಟ್ಟು ಇವತ್ತು ಪೋರ್ಕ್ ಸಮೇತ ನಿಷೇಧ ಮಾಡಿ ಭಕ್ತಿಯಿಂದ ಎಲ್ಲ ಅಣ್ಣ ತಮ್ಮಂದ್ರ ಮಾಡಿದ್ದೀವಿ. ಇವತ್ತು ಏನಿದ್ರು ಒಂದೇ ಅಣ್ಣ ತಮ್ಮಂದ್ರ ಹತ್ರ ಇವತ್ತು ಜಲ್ದಿ ಬರ್ತಿದ್ರೆ ಎಲ್ಲ ಡಿಕಾಂಬರ್ ಹಾಕಿರೋಲ್ಲ ನಮ್ಮ ಹಿಂದೂಗಳು ಪೂಜೆ ಮಾಡ್ತಾ ಇರೋದು ಮುಸ್ಲಿಂ ಮುಸ್ಲಿಂ ನಾವು ಅಣ್ಣ ತಮ್ಮಂದ್ರು. ಇವತ್ತು ಆನೇಕಲ್ ತಾಲೂಕು ಬಿದರುಪೆ ಗ್ರಾಮದಲ್ಲಿ ನಾವು ಬಾಬಾಯಿನ ಹಬ್ಬ ಅಂತ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ಹಬ್ಬನ ಹಿಂದೂಸ್ ಆಚರಣೆ ಮಾಡ್ತೀವಿ, ಮುಸ್ಲಿಮ್ಸ್ ಹಬ್ಬನ ಎಲ್ಲರೂ ನಗನಗ್ತಾ ಸಂತೋಷವಾಗಿ ಭೇದ ಭಾವ ಮುಸ್ಲಿಮ್ ಆಗಲಿ ಹಿಂದೂ ಆಗಲಿ ಯಾವುದೇ ಭೇದ ಭಾವ ಇಲ್ಲದೆ ಹಾಗೆ ರಾಜಕೀಯವಾಗಿ ಇನ್ನೂ ಕಾಂಗ್ರೆಸ್ ಆಗಲಿ BJP ಆಗಲಿ ಇನ್ನೊಂದಾಗಲಿ ಯಾವುದೇ ಉದ್ದೇಶ ಇಲ್ಲದೆ ಎಲ್ಲರೂ ನಗನಗ್ತಾ ಅಣ್ಣ ತಮ್ಮಂದಿರ ಥರ ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಖುಷಿ ಖುಷಿಯಾಗಿ ಸಮಸ್ತ ನಾಗರಿಕ ಬಂಧುಗಳಿಗೆ ಮೊಹರಂ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನ ಬಿದ್ರುಗುಪ್ಪೆಯಲ್ಲಿ ನಾವು ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿಕೊಂಡು ಒಂದು ಅಣ್ಣತಮ್ಮಂದರ ರೀತಿಯಲ್ಲಿ ನಾವು ಈ ಒಂದು ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಪ್ರತಿ ವರ್ಷವೂ ನಡೆಸ್ಕೊಂಡು ಹೋಗ್ತಾ ಇದ್ದಂಥ ಒಂದು ಈ ಕಾರ್ಯಕ್ರಮ ಈ ಕೋವಿಡ್ ಕಾರಣದಿಂದ ಸ್ವಲ್ಪ ಗ್ಯಾಪ್ ಕೊಟ್ಟಿತ್ತು. ಈಗ ಅದು ಎಲ್ಲ ಕ್ಲಿಯರ್ ಆಗಿರೋದ್ರಿಂದ ನಮ್ಮ ಊರಿನ ಹಿರಿಯರಾದಂಥ ಶ್ರೀಮಾನ್ ಪಟೇಲ್ ಅವರು, ಶಿವಪ್ಪ ಅವರು ಅವ್ರ ನೇತೃತ್ವದಲ್ಲಿ ಹಾಗೂ ನಮ್ಮ ರಹೀಂ ಸಾಬ್ರ ಅವರ ಮಕ್ಕಳಾದಂಥ ಕಮಲ್ ಪಾಷಾ, ಬಾಬು, ಈಶ್ ಇನ್ನು ಅವರ ಸಹೋದರರಾಗಿರ್ತಕ್ಕ ಇವರೆಲ್ಲರ ಸಹಯೋಗದಲ್ಲಿ ನಮ್ಮ ಪಟೇಲ್ ಶಿವಪ್ಪನವರ ನೇತೃತ್ವದಲ್ಲಿ ಈ ಒಂದು ಮೊಹರಂ ಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಹುಲಿವೇಷ ಆಗಿರ್ಬೋದು, ನಿಕಾಂಬ್ರೆ ಆಗಿರ್ತಕ್ಕಂಥದ್ದಾಗಿರ್ಬೋದು, ಎಲ್ಲನೂ ಎಲ್ಲ ಕಾರ್ಯಕ್ರಮಗಳನ್ನು ಇಂದು ಇಬ್ಬರೂ ಸೇರಿ ಸಹೋದರ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಇಡೀ ನಮ್ಮ ಈ ಒಂದು ಊರು ಈ ಗ್ರಾಮ ಇಲ್ಲಿ ನಡೀತಾ ಇರತಕ್ಕಂಥ ಒಂದು ಕಾರ್ಯಕ್ರಮ ಇಡೀ ದೇಶ ಪೂರ್ತಿ ಗೊತ್ತಾಗಬೇಕು. ಹಿಂದೂ ಮುಸ್ಲಿಮ್ಸ್ ಯಾವ ರೀತಿ ಐಕ್ಯತೆಯಿಂದ ಒಂದಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದನ್ನು ನೋಡಿ
ಎಲ್ಲ ಸಹೋದರರು ಇದನ್ನ ತಿಳ್ಕೊಂಡು ಒಂದು ಅನ್ಯೋನ್ಯವಾಗಿ ಹೋಗ್ಬೇಕು ಅಂತನ್ಬಿಟ್ಟು ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಇದನ್ನ ಮೊಹರಂ ಹಬ್ಬದ ಈ ರಾಜ್ಯ ಜನರಿಗೆ ಶುಭಾಶಯ ಕೊಡ್ತಾ ಇದ್ದೀನಿ. ಈ ದಿನ ನಮ್ಮ ತಾಲೂಕು ಆನೇಕಲ್ ತಾಲೂಕಲ್ಲಿ ಅತ್ತಿಬೆಲೆಯಲ್ಲಿ ಅತ್ತಿಬೆಲೆ ಹೋಬಳಿ ಬಿದಿರುಪ್ಪೆ ಗ್ರಾಮದಲ್ಲಿ ಈ ದಿನ ಮೊಹರಂ ಏನ ನಡೀತಾ ಇದೆ ಅಂದರೆ ನಮ್ಮ ಸತ್ಯಪ್ಪನವರು ಮತ್ತು ಶಿವಪ್ಪನವರು ಅವರ ಚಿಕ್ಕ ದೊಡ್ಡಪ್ಪನವರು ನಾರಾಯಣಪ್ಪನವರು ನಾರಾಯಣಪ್ಪನವರು ಸಿಕ್ಕಿದ್ದು ಹಸ್ತ ಅದು ಅವ್ರ ಹಸ್ತ ಸಿಕ್ಕ ಆ ಕಾಲದಿಂದ ಹಿಡ್ಕೊಂಡು ಈ ಕಾಲದಿಂದ ಆ ಮನೆಯವರು ನಡ್ಸ್ಕೊಂಡೇ ಬರ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ನಿಲ್ಲಿಸಿಲ್ಲ. ಕೊರೋನಾ ಬಂದ 2-3 ವರ್ಷ ಲೇಟಾಗಿತ್ತು, ಆದರೂ ಅವರು ನಿಂತ್ಕೊಂಡು ಪ್ರತಿಯೊಂದನ್ನು ಶ್ರದ್ಧೆಯಿಂದ ನಡೆಸ್ಕೊಡ್ತಾ ಇದ್ದಾರೆ. ಅವ್ರು ದೇವ್ರು ಒಳ್ಳೇದು ಮಾಡಲಿ, ಇದೇ ಥರ ನಮಗೆ ಮುಂದೆ ಸಹಕಾರ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಮಗೆ ಇಷ್ಟು ಸಹಕಾರ ಕೊಟ್ಟಿದ್ದ ಅವ್ರ ಕುಟುಂಬಕ್ಕೆ ಮತ್ತು ನಮ್ಮ ಎಲ್ಲ ನಡುವಿಗೆ ಮತ್ತು ನಮ್ಮ ಹರೀಶ್ಗೆ ಎಲ್ಲ ಎಲ್ರಿಗೂ ರಾಜೇಶ್ಗೆ ಎಲ್ರಿಗೂ ನಮ್ಮ ಕಮ್ಮಲ್ಗೆ ಇವ್ರಿಗೆ ಎಲ್ಲ ಸತ್ಯ ಎಲ್ರಿಗೂ ಧನ್ಯವಾದ ಕೊಡ್ತಾ ಇದ್ದೀನಿ. ಜನತೆಗೆ ಮೊಹರಂ ಹಬ್ಬದ ಶುಭಾಶಯಗಳು. ನಮ್ಮ ಈ ಬಿದಿರುಪ್ಪೆ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಈ ಮೊಹರಂ ಹಬ್ಬವನ್ನು ಹಿಂದೂ ಮತ್ತು ಮುಸ್ಲಿಮ್ಸ್ ಜೊತೆ ಸೇರಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತೇವೆ. ಸದಾ ಇದನ್ನು ನಮ್ಮೂರಲ್ಲಿ ವೈಷಮಿಷನಿಲ್ಲ, ಹಿಂದೂ ಮುಸ್ಲಿಮರು ತಾರತಮ್ಯಗಳಿಲ್ಲ, ಹಿಂದೂ ಜೊತೆಯಲ್ಲಿ ನಾವೆಲ್ಲರೂ ಹಬ್ಬ ಹರಿದಿನಗಳೆಲ್ಲ ಮಾಡ್ತೀವಿ. ಜಾತ್ರೆ ಮತ್ತು ಗಾಯತ್ರಿ ದೇವಸ್ಥಾನ ದೇವಸ್ಥಾನ ಕಟ್ಟಿಸಿದ ಕೂಡ ಅವನು ಮುಸ್ಲಿಂ ನಮಗೆ ಸಹಾಯ ಮಾಡಿ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ಅದೇ ರೀತಿ ನಾವು ಎಲ್ಲ ಜನಾಂಗದವರು ಸೇರಿ ನಾವೆಲ್ಲ ಈ ಆ ಜಾತಿ ಈ ಜಾತಿ ಜನರಿಲ್ಲ ಎಲ್ಲ ಜಾತಿಗಳು ಸೇರಿ ನಾವು ಈ ಒಂದು ಕಾರ್ಯಕ್ರಮವನ್ನು ನಾವು ಈ ಮೇಲೆ ವಿಜೃಂಭಣೆಯಿಂದ ನಾವು ಈ ಒಂದು ಕಾರ್ಯಕ್ರಮ ನಾವು ಮಾಡ್ತೇವೆ.